ಎಲ್ಲ ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಸ್ವಲ್ಪ ಸುಮ್ಮನೆ ಇದ್ರೆ ಮಾತಾಡಬೇಕು. ಎಲ್ಲ ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಚುನಾವಣೆಯ ಫಲಿತಾಂಶ ಅಂತಿಮ ಘಟ್ಟದಲ್ಲಿದೆ. ನಾನು ಜನರ ಈ ತೀರ್ಪನ್ನು ಅತ್ಯಂತ ಗೌರವಪೂರ್ವಕವಾಗಿ ನಾನು ಒಪ್ಪಿಕೊಳ್ತೇನೆ. ಬಿಜೆಪಿಯ ಈ ಸೋಲಿನ ಜವಾಬ್ದಾರಿಯನ್ನು ನಾನೇ ಹೊರ್ತೇನೆ, ಬೇರೆ ಯಾರ ಮೇಲೇನೂ ಕೂಡ ಇದರ ಜವಾಬ್ದಾರಿ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಯಾಗಿ ಆ ಜವಾಬ್ದಾರಿ ನಾನೇ ಹೊರ್ತಾ ಇದ್ದೇನೆ. ಈ ಒಂದು ಸೋಲಿನ ಬಗ್ಗೆ ಸಂಪೂರ್ಣವಾದಂಥ ಅನಾಲಿಸಿಸ್ ಮಾಡುವಂಥದ್ದು ಅವಶ್ಯಕತೆ ಇದೆ. ಹಲವಾರು ಕಾರಣಗಳಿದೆ, ಒಂದೇ ಕಾರಣ ಇಲ್ಲ, ಹಲವಾರು ಕಾರಣಗಳಿದೆ. ಇದನ್ನು ನಾವು ಪಕ್ಷದಲ್ಲಿ ಆಂತರಿಕವಾಗಿ ಆತ್ಮಲೋಕನ ಮಾಡಿ ಪ್ರತಿಯೊಂದು ಕ್ಷೇತ್ರವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಏನೆಲ್ಲ ಕೊರತೆಗಳಾಗಿದೆ ಅವುಗಳನ್ನು ನೀಗಿಸಿ ಮತ್ತೊಮ್ಮೆ ನಾವು ಸಂಘಟಿತರಾಗಿ ಮತ್ತೆ ಪುಡಿದು ಹೇಳುವಂಥ ಪಕ್ಷ ಇದು ಭಾರತೀಯ ಜನತಾ ಪಕ್ಷ, ರಾಷ್ಟ್ರೀಯ ಪಕ್ಷ. ಬರುವಂಥ ಪಾರ್ಲಿಮೆಂಟ್ ಚುನಾವಣೆಗೆ ಮತ್ತೊಮ್ಮೆ ನಾವು ಜಯ ಸಾಧಿಸಲು ಎಲ್ಲ ಸಂಘಟನಾತ್ಮಕ ಆಡಳಿತಾತ್ಮಕ ನಾವೇನೇನು ಮಾಡಿದ್ವಿ ಅದನ್ನು ಪುನರ್ ಪರಿಶೀಲನೆಯನ್ನು ಮಾಡಿ ತಪ್ಪುಗಳನ್ನು ಸರಿಪಡಿಸಿಕೊಂಡು ನಾವು ತಯಾರು ಮಾಡಿಕೊಳ್ಳುವಂಥ ಶಕ್ತಿಯನ್ನು ಮಾಡ್ತೇವೆ. ಜನತೆಗೆ ಮತ್ತೊಮ್ಮೆ ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಗಳನ್ನು ಹೇಳಕ್ಕೆ ಇಚ್ಛಪಡ್ತೀನಿ. ನಾವೊಂದು ಜವಾಬ್ದಾರಿ ಆಗಿರುವಂಥ ವಿರೋಧ ಪಕ್ಷವಾಗಿ ನಾವು ಬರುವಂಥ ದಿನಗಳಲ್ಲಿ ಕೆಲಸವನ್ನು ಮಾಡ್ತೀವಿ. ಸರ್, ಇಲ್ಲಿ ಮೋದಿ ಮತ್ತು ಅಮಿತ್ ಶಾ ವರ್ಕೌಟ್ ಆಗಲಿಲ್ಲ ಅಂತ ಅನ್ಕೋತೀರಾ ಈ ಎಲೆಕ್ಷನಲ್ಲಿ? ಇಲ್ಲಿ ಹಲವಾರು ಕಾರಣಗಳಿದೆ, ಅದು ಒಂದೇ ಕಾರಣ ಇಲ್ಲ, ಹಲವಾರು ಕಾರಣಗಳಿದೆ. ಅದನ್ನು ನಾನು ಅನಾಲಿಸಿಸ್ ಮಾಡಿದಾಗಲೇ ಸಂಪೂರ್ಣವಾಗಿ ಹೇಳಕ್ಕೆ ಸಾಧ್ಯ. ಈಗ ತಾನೇ ಇನ್ನು ರಿಸಲ್ಟ್ಸ್ ಅಂತಿಮಗೊಳ್ತಾ ಇರೋದ್ರಿಂದ ಅದು ಸರಿಯಲ್ಲ. ನಾನು ನಾಳೆ ಇದ್ರ ಬಗ್ಗೆ ವಿವರವಾಗಿ ಹೇಳ್ತೀನಿ. ಶಿಗ್ಗಾಂವಿ ಕ್ಷೇತ್ರದಲ್ಲಿ ಇವತ್ತು ನೀವು ಬಹಳ ದೊಡ್ಡ ಅಂತರದಿಂದ ಗೆದ್ದಿದ್ದೀರಾ. ಶಿಗ್ಗಾಂವಿ ಕ್ಷೇತ್ರದ ಜನರಿಗೆ ನಾನು ಅತ್ಯಂತ ಕೋಟಿ ಧನ್ಯವಾದಗಳನ್ನು, ಕೃತಜ್ಞತೆಗಳು ಇಚ್ಛೆಪಡ್ತೇನೆ. ನಾವು ಮಾಡಿರುವಂಥ ಕೆಲಸವನ್ನು, ಅಭಿವೃದ್ಧಿಯನ್ನು ಅವರು ಕೈ ಹಿಡಿದಿದ್ದಾರೆ, ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ನಿರಂತರವಾಗಿ 4ನೇ ಬಾರಿ ಆಯ್ಕೆ ಮಾಡಿದ್ದಾರೆ. ನಾನು ಇನ್ನಷ್ಟು ಜವಾಬ್ದಾರಿ ನನ್ನ ಮೇಲೆ ಇದೆ. ಆ ಕ್ಷೇತ್ರವನ್ನು ಇನ್ನಷ್ಟು ಅಭಿವೃದ್ಧಿ ಮಾಡಬೇಕು ಅಂತ ಚುನಾವಣೆ ಸಂದರ್ಭದಲ್ಲಿ ಏನೆಲ್ಲ ಮಾಡ್ತೀನಿ ಅಂತ ಹೇಳಿದೆ ಶಿಗ್ಗಾಂವ್ ಕ್ಷೇತ್ರಕ್ಕೆ, ಅದು ವಿರೋಧ ಪಕ್ಷವಾಗಿ ಕೂಡ ನನಗೆ ಮಾಡೋಕ್ಕೆ ಸಾಧ್ಯ ಇದೆ. ಆ ಕೆಲಸವನ್ನು ನಾನು ಮಾಡ್ತೀನಿ. ಸರ್, ಕಾಂಗ್ರೆಸ್ ಗೆಲುವಿಗೆ ಏನು ಕಾರಣಗಳಿರ್ಬೋದು ಸರ್? ಕಾಂಗ್ರೆಸ್ ಗೆಲುವಿಗೆ ಅವ್ರು ಹೇಳಬೇಕು ಕಾರಣಗಳು. ಆದರೆ ನನಗನ್ನಿಸ್ತಾ ಇದೆ ಅವರು ನಮಗಿಂತ ಸ್ವಲ್ಪ ವ್ಯವಸ್ಥಿತವಾಗಿ ಚುನಾವಣೆಯ ರಣತಂತ್ರವನ್ನು ಮಾಡಿದ್ರು. ಅದೊಂದು ಮುಖ್ಯ ಕಾರಣ ಅಂತ ನನಗೆ